नमस्कार, सुधीर समय में आपका स्वागत है। आज दिन भर की तमाम खबरों के साथ मैं हूं प्रशांत कुमार। तो आइए शुरू करते हैं आज की कुछ खास खबरों के साथ। छत्रपति शिवाजी महाराज के जयंतोत्सव में भाग लिए सभी समाज के समाचार विस्तार से। जिला प्रशासन, जिला पंचायत तथा कन्नड़ और सांस्कृतिक विभाग बीदर द्वारा छत्रपति शिवाजी महाराज के जयंतोत्सव के अधूरियन के साथ मनाया गया। इस दौरान जिलाधिकारी दफ्तर से सहकार और जिला प्रभारी सचिव श्री बंडेपा खाशमपुरी जी द्वारा छत्रपति शिवाजी महाराज के भावचित्र को पूजा अर्पित किया गया तथा छत्रपति शिवाजी महाराज के भावचित्र के भव्य जुलूस को सचिव द्वारा चालित किया गया। नगर के शिवाजी सर्कल के शिवाजी महाराज के मूर्तियों को मालार्पण के साथ जयंतोत्सव का अधूरियन के साथ मनाया गया। राष्ट्रपुरुष छत्रपति शिवाजी महाराजवरदु इवत 19 फेब्रवरी जयंती इदे। ई जयंती परवागि नानु डाक्टर प्रकाश पाटील जिला पंचायत उपाध्यक्ष निम्मेल्लरिगे इडी जिले जनतेगे हार्दिक शुभाशयगळन्नु कोर्ता ದಿವಸ ಫೆಬ್ರವರಿ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ದಿವಸ ನಮ್ಮ ಸಮಾಜ ಮರಾಠ ಸಮಾಜ ಒಂದೇ ಇಲ್ಲ, ಇಡೀ ಬಹುಜನ ಸಮಾಜ ದೀನ್ ದಲಿತರು ಬಂದು ಇವೆಲ್ಲ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರ ಗೌರವ ತೋರುವ ಈ ಎಲ್ಲ ಸಮಾಜ ಬಂಧುಗಳು ನಮ್ಮ ಜಿಲ್ಲೆಯಲ್ಲಿ ಬಿಟ್ಟು ಜಿಲ್ಲಾದಂತ ಎಲ್ಲ ಕಡೆ ರಾಜ್ಯದಂಥ ಮಹಾರಾಷ್ಟ್ರ ಇಡೀ ದೇಶ ವಿದೇಶದಲ್ಲಿ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜವರ ಬಗ್ಗೆ ಬಹಳ ಗೌರವ ಇದೆ. ಇವತ್ತು ಅಮೆರಿಕಾನಲ್ಲಿ ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನು ಆಚರಣೆ ಆಗ್ತಾ ಇದೆ. ಇತ್ತೀಚೆಗೆ ತಮ್ಮ ಗೊತ್ತಿದೆ, ತಮ್ಮ ಮೂಲಕ ನಾನು ಹೇಳಬಯಸ್ತೇನೆ, ಈ ನಮ್ಮ ಭಾರತ ದೇಶದಲ್ಲಿ ಸುಮಾರು ಒಂದು 500 ರಾಜರು ಆಡಳಿತ ಮಾಡಿ ಹೋಗಿದ್ದಾರೆ. ಪರಂತು ಛತ್ರಪತಿ ಶಿವಾಜಿ ಮಹಾರಾಜರ ಈ ವಂದೇ ಮಹಾರಾಜನು ಜಯಂತಿ ಆಚರಣೆಯನ್ನು ಆಗ್ತದೆ. ಜಮ್ಮು ಕಾಶ್ಮೀರ ಪುಲ್ವಾಮೆ ವೀರಯೋಧಾ ಶ್ರದ್ಧಾಂಜಲಿ ಸಮರ್ಪಿತ ತಹತ್ ಶ್ರೀ ದತ್ತಗಿರಿ ಮಹಾರಾಜ ಕನ್ನಡ ಅವರ ಆಂಗ್ಲ ಮಾಧ್ಯಮಕ್ಕೆ ಸ್ಕೂಲ್ ಪಿಯು ಕಾಲೇಜ್ ಅಥವಾ ಡಿಎಡ್ ಕಾಲೇಜ್ ದ್ವಾರಾ ಕ್ಯಾಂಡಲ್ ಮಾರ್ಚ್ ಆಯೋಜನ ಕಿಯಾ ಗಯಾ. ದತ್ತಗಿರಿ ಶಿಕ್ಷಣ ಸಂಸ್ಥಾ ಸಭಿ ಸಿಬ್ಬಂದಿ ವಿದ್ಯಾರ್ಥಿ ಹಾತ್ ಮೇ ಕ್ಯಾಂಡಲ್ ಲಿಯೆ ಆತಂಕವಾದಿಯೋ ಕೆ ಖಿಲಾಫ್ ಔರ್ ವೀರ ಯೋಧಾಂ ಕೆ ಲಿಯೆ ನಾರೇಬಾಜಿ ಲಗಾತೆ ಹುಯೆ ಸಭಿ ನಗರ ಕೆ ಸಭಿ ಸರ್ಕಲ್ ಔರ್ ಸಡಕ್ ಸೆ ಹೋತೆ ಹುಯೆ ಅಂಬೇಡ್ಕರ್ ಸರ್ಕಲ್ ಕೆ ಪಾಸ್ ಕ್ಯಾಂಡಲ್ ಲಗಾನೆ ಕೆ ದೌರಾನ್ ವೀರ ಯೋಧಾಂ ಕೋ ಶ್ರದ್ಧಾಂಜಲಿ ಸಮರ್ಪಿತ ಕಿಯಾ ಗಯಾ. ನಾವು ಇಡೀ ಸಂಸ್ಥೆಗಳು ಕೂಡ ಬಹಳ ಕೃತಜ್ಞತವಾಗಿದ್ದೀವಿ. ನಾವು ಆ ಕುಟುಂಬದವರಿಗೆ ಶ್ರದ್ಧಾಂಜಲಿ ಅರ್ಪಿಸಿ
ನಾವು ಕೂಡ ಜೊತೆ ಇದೀವಿ ಅಂತೇಳಿ ಈ ಯೋಜನೆ ಹೇಳ್ತಾ ಇದ್ದೀವಿ. ಇಡೀ ಭಾರತದ ಪ್ರತಿ ಒಂದು ಪ್ರಜೆ ಕೂಡ ಆ ಒಂದು ಸಂತ್ರಸ್ತ ಕುಟುಂಬಗಳಿಗೆ ಇದ್ದೀವಿ. ಆ ಒಂದು ಸಿ ಆರ್ ಪಿ ಎಫ್ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವ್ರ ಕುಟುಂಬದವರಿಗೆ ಒಂದು ಅವರಿಗೆ ಒಂದು ದುಃಖವನ್ನು ತೆರೆದುಕೊಳ್ಳುವಂಥ ಶಕ್ತಿಯನ್ನು ಆ ದೇವರು ಕೊಡಲಿ ಎಂದು ನಾವು ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ನಿಜವಾಗಿಯೂ ಒಂದು ಭಾಳ ದುಃಖ ಸಮಯ ನಮ್ಮ ನಿಜವಾಗಿ ಹೇಳಬೇಕಾದ್ರೆ ನಮ್ಮ ಮೈಯಲ್ಲಿ ರಕ್ತ ಕುದಿತಾ ಇದೆ. ನಾವು 8 ವರ್ಷದಿಂದ ಸುಮಾರು 30 ವರ್ಷಗಳಿಂದ ಈ ಕೃತ್ಯವನ್ನು ಸಹಿಸಿಕೊಳ್ತಾ ಬಂದಿದ್ದು ಭಾರತೀಯರು. ನಾವು ಏಕೆ ಈ ಕೃತ್ಯವನ್ನು ಸಹಿಸಿಕೊಂಡು ಬರಬೇಕು? ಒಮ್ಮೆ ನಾವು ಆ ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನು ಕಲಿಸಲೇಬೇಕು, ಇಲ್ಲದಿದ್ದರೆ ಮುಂದಿನ ಜೀವನದಲ್ಲಿ ಬದುಕು ಬಹಳ ಕಷ್ಟವಾಗುತ್ತದೆ. ಆ ದುರ್ದೈವದ ಆ ಕೃತ್ಯವನ್ನು ನೋಡಿದಾಗ ಮೈ ಜುಮ್ಮನಿಸುತ್ತದೆ. ಆ ಪಾಪಿಗಳಿಗೆ ತಕ್ಕ ಶಿಕ್ಷೆಯನ್ನು ಭಾರತ ಸರ್ಕಾರ ಕೊಡಲೇಬೇಕು ಎಂದು ನಾವು ಆಗ್ರಹಪಡಿಸುತ್ತೇವೆ. पाकिस्तान साजिशों का हिस्सा है, मगर हम इसे घर की रोशनदान कहते हैं, घर की रोशनदान कहते हैं। आज यहाँ पर उपस्थित सभी विराजमान और सभी विद्यार्थी विद्यार्थिनियों को मेरा प्यार भरा प्रणाम। अवंतीपुरा आतंकी हमले में 44 जवान अपने देश के लिए शहीद हो गए और शहीदों के परिवारों की मांग है कि अब पाकिस्तान को सबक सिखाने का समय आ गया है। गर्दिश में हवाओं का रुख मोड़ देते हैं, गर्दिश में हवाओं का रुख मोड़ देते हैं हमारे सैनिक वो है जो कातिलों का पंजा तोड़ देते हैं। अब कोई देखे ना मेरे मुल्क की निगाहों से, अब कोई देखे ना मेरे मुल्क की गैरत निगाहों से। अब जमाना जानता है हम उसकी आंखें फोड़ देते हैं, हम उसकी आंखें फोड़ देते हैं। मैदान जंग में शेर की तरह दहाड़ देते हैं, मैदान जंग में शेर की तरह दहाड़ देते हैं और दुश्मनों को कागज की तरह फाड़ देते हैं। बीदर के बसवगिरी के चल रहे वचन विजयोत्सव के दूसरे दिन युवा जागरूकता समावेश के बेंगलुरु पश्चिम क्षेत्र के पुलिस वरिष्ठ आयुक्त रवि चन्नवीरन और बीदर जिला पंचायत के मुख्य कार्यकारी निर्वाहणी अधिकारी मादेश बड़गी जी द्वारा बेलगाम व गुप्त विभाग के SPSL चन्नबसवन ड्रोन ख्याति के युवा विज्ञानी NM प्रताप मलवे जी द्वारा सामूहिक द्वार से पौधे को पानी डालने के साथ जागरूकता समावेश कार्यक्रम को चालित किया गया। इस दौरान युवा विज्ञानी ड्रोन NM प्रकाश मलवे जी को बसव सेवा प्रतिष्ठान द्वारा युवा विज्ञानी चिन्मय ज्ञानी चिन्ह प्रतिष्ठान नामांकित पुरस्कार द्वारा पुरस्कृत किया गया।
ಬದಲಿ ಆಕತಿ ಅನ್ನೋದನ್ನ ನೆನಪಿಟ್ಟುಕೋಬೇಕು. ಗಾಂಧೀಜಿಯವರು ಯಾವತ್ತೂ ಸಂದೇಶನ ಹೇಳಿಲ್ಲ, ಅವ್ರ ಜೀವನ ಒಂದು ಸಂದೇಶ ಆಗಿತ್ತು. ಬಿ ದ ಚೇಂಜ್ ಯು ವಾಂಟ್ ಟು ಸಿ ಇನ್ ಅದರ್ಸ್ ಅಂತ ಹೇಳಿದ್ದಾರೆ. ಉಳಿದವರಲ್ಲಿ ಕಾಣುವ ಬದಲಾವಣೆ ನೀವಾಗಬೇಕು. ಬರೀ ವ್ಯವಸ್ಥೆ ಬದಲಾವಣೆ ಆಗಬೇಕು, ಅದು ಬದಲಾವಣೆ ಆಗಬೇಕು ಅಲ್ಲ, ನಾನ್ ಬದಲಾವಣೆ ಆಗ್ಬೇಕು. ನಾನ್ ಏನೇನ್ ಮಾಡಬೇಕು ಅದನ್ನ ಮಾಡಕತ್ತೀನಿ. ಹೆಂಗ ಮತ್ತೊಬ್ರು ಅದು ಆಗ್ಲಿ ಇದು ಆಗ್ಲಿ ಅಂತ ಹೇಳಿ ಬಹಳಷ್ಟು ನಿರೀಕ್ಷೆ ಮಾಡ್ತೀವಿ ನಾವು. ಸಣ್ಣ ಹುಡುಗರದೀವಿ, ವ್ಯವಸ್ಥೆಯನ್ನ ಬಹಳಷ್ಟು ಆಕ್ರೋಶಭರಿತವಾಗಿ ನಾವು ಪ್ರಶ್ನೆ ಮಾಡ್ತೀವಿ. ನನ್ನ ಡ್ಯೂಟಿ ನಾ ಏನ್ ಮಾಡಕತ್ತಿದೇನೋ ಅದನ್ನ ಒಂದ್ ಸಲ ಪೂರ್ತಿ ನಮ್ಮ ಮನಸ್ಸಿನೊಳಗೆ ಹೊಕ್ಕು ನನ್ನನ್ನು ನಾನು ಕೇಳ್ಕೋಬೇಕು. ಬಹಳ ಸಲ ನಾವು ನೋಡ್ತೀವಿ ಏನು ಕೆಡುಕರನ್ನು ನಾನು ಹುಡುಕ್ತಾ ಹೋಗ್ತೇನೆ ಹುಡುಕ್ತಾ ಹೋಗ್ತೇನೆ. ಸಂತರ ಹೇಳ್ತಾರೆ ಕೆಡುಕರನ್ನು ನಾನು ಹುಡುಕುತ್ತಾ ಹೊರಟೆ, ಕೆಡುಕರಾರು ಸಿಗಲಿಲ್ಲ, ಎಲ್ಲರ ಮನವನ್ನು ನಾನೇನೋಡೆ, ನನಗಿಂತ ಕೆಡುಕರಿಲ್ಲ ಕಬೀರ, ನನಗಿಂತ ಕೆಡುಕರಿಲ್ಲ. ನಮ್ಮನ್ನ ನಾವು ಮೊದಲ ತಿಳ್ಕೊಬೇಕು. ವ್ಯವಸ್ಥೆಯ ಬಗ್ಗೆ ಬಹಳಷ್ಟು ದೊಡ್ಡ ದೊಡ್ಡ ವಿಚಾರಗಳನ್ನ ಮಾಡೋಕಿನ ವಿದ್ಯಾರ್ಥಿಗಳಾಗಿ ಈ ಹಂತದೊಳಗ ನಾನು ನನ್ನ ಊರ ಬಗ್ಗೆ, ನನ್ನ ಕುಟುಂಬದ ಬಗ್ಗೆ, ನನ್ನ ಗ್ರಾಮದ ಬಗ್ಗೆ ನಾ ಏನ್ ಮಾಡ್ಬೇಕು, ಇದು ಬದಲಾವಣೆ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ಅಷ್ಟು ನೀವು ವಿಚಾರ ಮಾಡಿದ್ರ ಸೂಕ್ತ ಅಂತ ಹೇಳ್ತಾ ಇಲ್ಲ ಖರೆ ಅಂದ್ರ ನಾನು ಕೂಡ ನಿಮ್ಗೆ ಹೇಳದೆ ಸ್ಫೂರ್ತಿ ತಗೊಳ್ಳಿಕ್ ಬಂದಿದ್ದೀನಿ, ಮಾತಾಡ್ಲಿಕ್ಕೆ ಬಂದಿಲ್ಲ. ನಾ ಏನ್ ಇಲ್ಲೇ 24 ತಾಸು ಬೀದರ್ದೊಳಗೆ ಇರ್ತೀನಿ, ಯಾವಾಗ ಕರ್ದನ್ನೂ ಬರ್ತೀನಿ, ಯಾವಾಗ ಕರ್ದನ್ನು ಯಾವ ಕಾಲೇಜಿಗೆ ಯಾವ ಕನ್ನಡ ಶಾಲೆ ಯಾವ ಅಂಗನವಾಡಿ ಕರೆದು ಬರ್ತೀನಿ, ಯಾವಾಗ ಬೇಕಾದ್ರೂ ಬಂದ ನನ್ನ ವಿಚಾರ ಏನ ನಾವು ನಿಮ್ ಜೊತೆ ಹಂಚ್ಕೊಡ್ತೀನಿ. ಆದ್ರೆ ಬಹಳಷ್ಟು ದೂರದ ಊರಿಂದ ಇಬ್ರು ಮಹಾನ್ ವ್ಯಕ್ತಿಗಳು ಬಂದಿದ್ದಾರೆ, ಅವರ ವಿಚಾರವನ್ನ ನಾವು ನೀವು ನಿಮಗೆ ಒಳ್ಳೆಯದನಿಸಿದ್ದು ನಿಮ್ಮ ನೆರೆಹೊರೆಯವನಿಗೆ ಕೆಟ್ಟದ್ದನ್ನ ಬಯಸದಿರಲಿ. ನೀವು ಬದುಕಿ ಇತರರನ್ನೂ ಬದುಕಲು ಬಿಡಿ ಅಂತ ಹೇಳಿರುವುದಷ್ಟೇ ಎಲ್ಲ ಧರ್ಮದ ಎಲ್ಲ ಸಂತರ ಬದುಕಿನ ವಾಣಿಯಾಗಿ ಅವರ ಜೀವನ ಉಪದೇಶವಾಗಿ. ನಿಮ್ ಯೂನಿಫಾರ್ಮ್ ನೋಡಿದಾಗ ನಮ್ಗೆ ನಮ್ಮ ಯೂನಿಫಾರ್ಮ್ ನೆನಪಾಗ್ತದೆ. ಯಾಕಂದ್ರೆ ಯೂನಿಫಾರ್ಮ್ ಅಂತಂದ್ರೆ ಶಿಸ್ತು, ಶಿಸ್ತು ಕೇವಲ ಏನಂದ್ರೆ ಹೊರಗಡೆ ಅಂತ ಅಷ್ಟೇ ಅಲ್ಲ, ಆಂತರಿಕವಾದ ಶಿಸ್ತು ಇದೆ, ಬಾಹ್ಯವಾದ ಶಿಸ್ತು ಇದೆ. ನೀವೆಲ್ಲ ಹೇಗೆ ಒಂದ್ ಯೂನಿಫಾರ್ಮ್ ಹಾಕೊಂಡ್ ಬಂದಿದ್ರಿ ಇಲ್ಲಿ, ನೀವೇನಂತಂದ್ರೆ ಒಂದು ಸ್ಕೂಲ್ನ ಒಂದ್ ಕಾಲೇಜ್ ಅನ್ನ ಒಂದ್ ಇದನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ರಿ. ನಿಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ, ನೀವು ಬೇರೆ ಬೇರೆ ಆದಂತಹ ಸಾಮಾಜಿಕ ಹಿನ್ನೆಲೆಯಿಂದ ಬಂದಂತವರಾಗಿರ್ತೀರಿ, ಬೇರೆ ಬೇರೆ ಧಾರ್ಮಿಕ ಹಿನ್ನೆಲೆಯಿಂದ ಬಂದವರಾಗಿರ್ತೀರಿ, ಬೇರೆ ಬೇರೆ ಆರ್ಥಿಕ ಹಿನ್ನೆಲೆಯಿಂದ ಬಂದವರಾಗಿರ್ತೀರಿ. ಆದ್ರೆ ಇಲ್ಲಿ ನೀವೆಲ್ಲ ಏನಂದ್ರೆ ಜೊತೆಗೆ ಕುಳಿತುಕೊಂಡು ಏನಂದ್ರೆ ವಿದ್ಯಾಭ್ಯಾಸ ಅಧ್ಯಯನ ಎಲ್ಲ ಮಾಡ್ತೀರಿ. ಸೊ ಹಾಗೆ ಈ ಯೂನಿಫಾರ್ಮ್ ಅನ್ನೋದು ಏನಂತಂದ್ರೆ ನಿಮ್ಮಲ್ಲಿ ಸಮಾನತೆಯನ್ನ ತಂದುಕೊಡ್ತದೆ. ಹಾಗೆ ಬಸವಣ್ಣನವರು ಆಗಿನ ಕಾಲದಲ್ಲಿ ಸಮಾಜದಲ್ಲಿ ಇದ್ದಂತಹ ಅಂಕುಡೊಂಕುಗಳನ್ನೆಲ್ಲ ತಿದ್ದಿ ಎಲ್ಲ ಕಾಯಕದ ಹಿನ್ನೆಲೆಯಲ್ಲಿ ಬಂದಂತಹ ಶರಣರನ್ನೆಲ್ಲ ಒಂದ್ ಕಡೆ ಸೇರಿಸಿ ಏನಂದ್ರೆ ಈ ಸಮಾಜದಲ್ಲಿ ಸಮಾನತೆಯನ್ನ ತರಲಿಕ್ಕೆ ಬಹಳ ದೊಡ್ಡ ಪ್ರಯತ್ನವನ್ನ ಮಾಡಿದರು. ಶರಣರು ಚಲನೆಯು ಶರಣಗೆ ಡಾಕ್ಟರ್ ಸಿ ವಿ ಪಾಟೀಲ್ ಅವರು ಕೂಡ ಚಲಬೇಕು ಶರಣಗೆ ವರಧನವಾದಲ್ಲೆಂಬ ಇಂತಹ ಶಿಕ್ಷಣ ನಮಗೆ ಇವತ್ತು ಸಿಗಬೇಕಾಗಿರ್ತಕ್ಕಂತ ಅಗತ್ಯ ಇದೆ. ನಮ್ಮ ಶಿಕ್ಷಣ ಏನಾಗಿದೆ ಇವತ್ತು ಅಂತ ಕೇಳಿದ್ರೆ ನಿಮ್ಮ ಒಂದು ಉದಾಹರಣೆಗಳು ನಾನು ಮುಗಿಸ್ತಾ ಇದ್ದೇನೆ. ಒಂದು ಬಹಳ ನಾವು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿರ್ತಕ್ಕಂಥವ್ರು ಇವತ್ತಿನ ದಿವಸ ನಾವು ನೋಡ್ತೀವಿ. ಈಗೆಲ್ಲ ಇವರೆಲ್ಲ ಬಹಳ ಸದಾಚಾರದ ನಡೆಯುವವರ ತಿಳಿದ ಬಹಳ ದೊಡ್ಡ ಬೇರೆ ಕಡೆ ಹೋಗಿರ್ತಾರೆ. ಒಂದು ಕಾಲದ ಒಂದು ಇದರಲ್ಲಿ ನೋಡ್ರಿ ಇವತ್ತ ಎಂತ ಶಿಕ್ಷಣ ನಮಗಾಗಿದೆ ಅಂದ್ರೆ ಒಬ್ಬ ವೈದ್ಯರ ಅಂದ್ರೆ ವೈದ್ಯರ ಟೇಬಲ್ಗೆ ಹೋಗಿರ್ತಕ್ಕಂತ ಒಬ್ಬ ಬಡವನ ಶೈಲಿಯ ಸುರಕ್ಷಿತವಾಗಿ ಹೊರಗೆ ಬರೋದಿಲ್ಲ. ಅವನಿಗೆ ಒಂದು 2 ತಿಂಗಳ ನಂತರ ಗೊತ್ತಾಗ್ತಾ ಕಿಡ್ನಿ ಕಳು ಆಗಿದೆ. ಒಂದು ಯಾವ ತಗೊಂಡಿರ್ತಾರೆ ಒಬ್ಬ ವೈದ್ಯರೇ ಕಿಡ್ನಿ ತೆಗೆದಿರ್ತಕ್ಕಂಥವ್ರಿಗೊತ್ತದವ. ಅದಕ್ಕಾಗಿ ಮಕ್ಕಳೇ ನಾವು ಹೇಳ್ತೇವೆ, ಒಬ್ಬ ಬಟ್ಟೆ ಹೊಲಿಯುವ ಟೇಲರ್ ಆದರೂ ಚಿಂತೆ ಇಲ್ಲ, ಒಂದು ಕೆಲಸ ಸಣ್ಣ ಕೆಲಸ ಮಾಡ್ತಕ್ಕಂಥವ್ರಾದ್ರೂ ಚಿಂತೆ ಇಲ್ಲ. ನಾವು ಯಾವಾಗ್ಲೂ ಪ್ರಾಮಾಣಿಕತನ ನಮ್ಮ ಜೀವನ ಉಸಿರಾಗಿ ಮಾಡ್ಕೊಂಡ್ರೆ ಮಾತ್ರ ನಮ್ಮ ಶಿಕ್ಷಣಕ್ಕೆ ಬೆಲೆ ಇದೆ. ಇಲ್ಲದಿದ್ರೆ ಪ್ರಾಮಾಣಿಕತನ ಇಲ್ಲದಿದ್ರೆ ಶಿಕ್ಷಣಕ್ಕೆ ಬೆಲೆಯೇ ಇಲ್ಲ. ಅದಕ್ಕಾಗಿನೇ ನಾವು ಇವತ್ತಿನ ದಿವಸ 10 ರೂಪಾಯಿ ಗಳಿಸಿದ್ರು ಕೂಡ ನಾವು ಆ ಕಾರ್ಯವನ್ನು ಮನಸ್ಸಿಟ್ಟು ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಿದೆ. ಒಂದು ಉದಾಹರಣೆ ನಿಮ್ಗೆ ಹೇಳ್ತಾ ಇದ್ದೀನಿ, ನಮ್ಮ ಶಿಕ್ಷಣ ನಾವು ಯಾವ್ದಕ್ಕಾಗಿ ಇವತ್ತು ಉಪಯೋಗ ಮಾಡ್ತಾ ಇದ್ದೀವಿ. 3 ಜನ ಒಂದು ಕ್ಲಬ್ನಲ್ಲಿ ಕುಂತಿರ್ತಾರೆ, 3 ಜನ
ಕ್ಲಬ್ ನಲ್ಲಿ ಕೊಟ್ಟಿರ್ತಾರೆ. ಆ ಕ್ಲಬ್ ನಲ್ಲಿ ಕೊಟ್ಟಿರ್ತಕ್ಕಂಥ ಅವರು ಮಾತನಾಡುವ ರೀತಿ ನೋಡಿದ್ರೆ ನಮ್ಮ ಶಿಕ್ಷಣ ಯಾವ ಕಡೆ ನಡೆದಿದೆ. ಒಬ್ಬ ದೊಡ್ಡ ಇನ್ಸ್ಪೆಕ್ಟರ್ ಕೂತಿರ್ತಾರೆ, ಇನ್ನೊಂದು ಕಡೆ ಒಬ್ಬ ವೈದ್ಯರು ಕೂತಿರ್ತಾರೆ, ಇನ್ನೊಂದ್ ಕಡೆ ಒಬ್ಬ ವಕೀಲರು ಕೂತಿರ್ತಾರೆ. ಅವ್ರು ಮಾತಾಡ್ತಾ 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 ಏನ್ ಮಾತಾಡ್ತಾರೆ ಅಂದ್ರೆ, ಒಬ್ಬ ಲಾಯರ್ ಮಾತಾಡಿ ಒಬ್ಬ ಇನ್ಸ್ಪೆಕ್ಟರ್ ಹೇಳ್ತಾರೆ ನನಗೆ ಇಂಥ ಶಕ್ತಿ ಕೊಟ್ಟಿದ್ದಾನೆ ದೇವರು ಅಂತ ಕೇಳಿದ್ರ, ಒಂದು ವೇಳೆ ನಾನು ಏನಾದ್ರೂ ಯಾರಾದ್ರೂ ಕೈಕು ಅಂದ್ರೆ ಒಬ್ಬ ಒಳಗೆ ಹಾಕ್ತೀನಿ ಅಂತ ಹೇಳ್ತಾರ ತಮ್ಮದೇ ಭಾಷೆಯಲ್ಲಿ. ಆಮೇಲೆ ಇನ್ನೊಬ್ಬ ಅಲ್ಲಿ ಕುಂತಿರ್ತಕ್ಕಂತಹ ವಕೀಲರು ಹೇಳ್ತಾರೆ ನನಗೆಂತ ಶಕ್ತಿ ಕೊಟ್ಟಿದ್ದಾನೆ ದೇವರು ಅಂದ್ರೆ ನೀವು ಎಣ್ಣೆ ಮಾಡಿ ಒಳಗೆ ಹಾಕಲು ಅವರ ಒಂದು ಆರ್ಟಿಕಲ್ ಹಚ್ಚಿ ನಾನು ಅವರಿಗೆ ಹೊರಗೆ ತರ್ತೀನಿ, ನನಗಂತ ಶಕ್ತಿ ಕೊಟ್ಟಿದ್ದಾನೆ. ಅಲ್ಲಿರ್ತಕ್ಕಂಥ ಒಬ್ಬ ಡಾಕ್ಟರ್ ಹೇಳ್ತಾನೆ ನನಗೆಂತ ಶಕ್ತಿ ಕೊಟ್ಟಿದ್ದಾನೆ ದೇವರು ನಿಮ್ಗಿಂತ ಅಂದ್ರೆ ನನಗೆ ನಾನು ಒಂದು ಪೆನ್ನಿನಿಂದ ಒಂದು ವಾಕ್ಯ ಇವರಿಬ್ರು ಪಾದಾರ್ಥ ಬಂದ್ರೆ ಸಾಕು ನಿಮ್ಮ ಪಾದಾರ್ಥನಗ ಅಂತ ಅಂತ ಶಕ್ತಿ ನನಗೆ ಕೊಟ್ಟಿದ್ದಾನೆ ಅಂತ ಹೇಳ್ತಾರೆ. ಶಿವಾಜಿ ಮಹಾರಾಜ ಸಮಿತಿ ಕರ್ನಾಟಕ ಮರಾಠ ಸೇವಾ ಸಂಘ ಬೀದರ್ ದ್ವಾರಾ ಛತ್ರಪತಿ ಶಿವಾಜಿ ಮಹಾರಾಜ ಜಯಂತೋತ್ಸವಕ್ಕೆ ತಹತ್ ಭವ್ಯ ಜುಲೂಸ್ ಕಾ ಆಯೋಜನ ಕಿಯಾ ಗಯಾ. ಪ್ರಯುಕ್ತ ಹರ ಸಾಲ್ ಕಿ ತರಹ ಇಸ್ ಸಾಲ್ ಭೀ ಜುಲೂಸ್ ಮೇ ಭಾಗ ಲೇನೆ ವಾಲೆ ಸಭಿ ಸಮಾಜ್ ಕೆ ಬಂಧು ಮಿತ್ರೋ ಕೋ ಮಹೇಶ್ವರಿ ಮೆಡಿಕಲ್ ಕಾಲೇಜ್ ಕೆ ಪಾಸ್ ಡೆನ್ ನೆಟ್ವರ್ಕ್ ಕೆ ಮಾಲಿಕ್ ರವೀಂದ್ರ ಸ್ವಾಮಿ ತಥಾ ಶಿವಾನಂದ ಸ್ವಾಮೀಜಿ ದ್ವಾರಾ ಉಪಹಾರ ಕಾ ವ್ಯವಸ್ಥಾ ಕಾ ಆಯೋಜನ ಕಿಯಾ ಗಯಾ. ಇಸ್ಕೆ ಲಿಯೆ ಕರ್ನಾಟಕ ಮರಾಠ ಸೇವಾ ಸಂಘ ಸಂಸ್ಥಾತ ಸುರೇಶ್ ಕಾಟಳಿ ಜಿ ಸಮಸ್ತ ಮರಾಠ ಸಮಾಜ್ ಕಿ ಓರ್ ಸೆ ಡೆನ್ ನೆಟ್ವರ್ಕ್ ಕೆ ಮಾಲಿಕ್ ರವೀಂದ್ರ ಸ್ವಾಮಿ ತಥಾ ಶಿವಾನಂದ ಸ್ವಾಮೀಜಿ ಕೆ ತಹತ್ ದಿಲ್ ಸೆ ಶುಕ್ರಿಯಾ ಅದಾ ಕಿಯಾ. छत्रपति शिवाजी महाराज जयंती के महोत्सव के निमित्त में आज बीदर जिले के सभी समाज के बांधवों से और मराठा समाज के बांधवों से मैं कर्नाटक मराठा सेवा संघ का संस्थापक अध्यक्ष सुरेश टाकरे सभी का मैं अभिनंदन करता हूं. और उसी साथ रवि स्वामी ब्रदर्स शिवानंद स्वामी ब्रदर्स हर साल इसी तरह से छत्रपति शिवाजी महाराज को गौरव मान के गुरु मान के उन्होंने हर साल हमारे प्रोसेशन में भाग लेते हैं और हमारे साथ आए हुए सभी माताएं बहनाएं बच्चों को सभी जो भी उनसे उपहार देना देते हैं वो हम भी उनका कर्नाटक मराठा सेवा संघ के ओर से मैं ये दोनों ब्रदर्स को धन्यवाद हार्डली मैं धन्यवाद करता हूं. और बीदर के सभी समाज लोगों से मैं ये विनंती करता हूं छत्रपति शिवाजी महाराज किसी एक समुदाय से न होके हर समाज के लीडर है और इसी में कोई जात पात इन शिवाजी महाराज के पास नहीं था. इनके साथ सब समाज के मुस्लिम के थे एससी के थे सभी समाज के साथ शिवाजी महाराज के साथ थे. मैं सभी से अपील करता हूं कि छत्रपति शिवाजी महाराज जयंती में जितने भी लोग शामिल हुए हैं मैं उनका कर्नाटक मराठा सेवा संघ सुरेश कर्नाटक मराठा सेवा संघ संस्थापक अध्यक्ष सुरेश आकड़े की ओर से और पूरा मराठा सेवा संघ की ओर से मैं सभी का हार्दिक हृदय से धन्यवाद करता हूँ. सर आज बीदर जिले में बहुत विजृंभना से पूरा समाज एकत्रित होकर शिवाजी महाराज का जयंती का उत्सव कर रहे हैं और शिवाजी महाराज का ಜಿಲ್ಲೆ ನೆಟ್ವರ್ಕ್ ಅವರು ಹಾರ್ದಿಕ ಅಭಿನಂದನೆ.
काश्मीर के पुलवामा में हुतात्मा योद्धाओं की आत्मशांति के लिए नगर के IMIA पार्टी तथा दलित संगठन द्वारा एकजुट होकर आतंकवाद के खिलाफ MIM दलित दफ्तर के नगर के अंबेडकर सर्कल का जुलूस का आयोजन किया गया और कैंडल को उजागर करने के साथ हुतात्मा योद्धाओं की आत्मशांति के लिए श्रद्धांजलि भी दिया गया। इसके साथ कालिका मंदिर और मेडिकल एसोसिएशन द्वारा अंबेडकर सर्कल के पास कैंडल को लगाने के साथ वीर योद्धाओं को नुड़ी नमन समर्पित किया गया और आतंकवाद के खिलाफ सख्त से सख्त कार्रवाई लेने के लिए सरकार को गुजारिश भी किया गया। तो भारत देश मेले कश्मीर नड़ीत घटने खंडने विषय इवत MIM आफीस अंबेडकर वर्तवे कैंडल मार्च मुखातर यह नड़ीतक घटन खंडी र्याली मुखातर बंद इले श्रद्धांजलि सलो श्रद्धांजलि मूलक इवत इडी राष्ट्र के माँ दौड़ आघात आगे इंत घटने नड़ीबार् याकंद्रेवत इडी देश गमन मुणुगे इवतु यार नम वीर जवान अमर आगदार कुटुब देवर शांति को अदे रीतिया कुटुबद सरकार कोटि रूपये परहार को मत अदे रीतिया मन वे जॉब नौ को क्लास नौकरी को याकंद्रवर सहार इतक कश्मीर के पुलवामा में हमारी इंडियन आर्मी पर जो आतंकवादी फिदायीन हमला हुआ है ऑल इंडिया मजलिस इत्तेहादुल मुस्लिमीन इस हमले की पुरजोर मजम्मत करती है और हुकूमत हिंद से इस बात का मतालबा करती है कि आतंकवादियों की जानिब से ये बहुत बड़ा जो है हमला हिंदुस्तान की आर्मी पर हुआ है और उनके खिलाफ बहुत सख्त सख्त एक्शन लिया जाए। हिंदुस्तान की सारी अवाम आज गम में डूबी हुई है और जो शहीद इस हमले में जो शहीद हुए हैं उनके घर वालों के दुख दर्द में हम सारे हिंदुस्तान के सारे लोग बराबर के शरीक हैं और हम इस बात का पुरजोर मतालबा करते हैं और हुकूमत को ये बताना चाहते हैं कि हिंदुस्तान का एक एक शख्स इस हमले की मजम्मत करता है और हुकूमत के जो फैसले होंगे इन आतंकवादियों को ख़त्म करने के लिए उसमें हम पूरा पूरा उनका साथ देंगे। सर आप आज क्या करें, सर आज क्या करें? आज कैंडल मार्च एक तमाम नौजवानों की जानिब से उन शहीदों को खराज अकीदत पेश करने के लिए निकाला गया और उनके लिए दुआएं की गई। हम तमाम लोगों से गुजारिश करते हैं कि उन शहीदों के जो बेवा लोग हैं, उनके जो बच्चे यतीम में हैं, उनके जो माँ बाप हैं जिन्होंने अपने बच्चों को खोया है, अल्लाह ताला उनको सब्र दे और हुकूमत से इस बात का मतालबा करते हैं कि ऐसे हमलों को दोबारा ना हो, ऐसी इंटेलिजेंस को और ज़्यादा तेज़ करें और इन आतंकवादियों के जब हमारे सैनिक श्रीनगर से जम्मू जा रहे थे तब CRPF के जवानों के जो कानवाई था उस कानवाई के ऊपर आतंकवादियों ने फिदायीन हमला करके हमारे जवानों को लेके जा रही बस को कार से टक्कर मारकर 42 वीर जवानों को शहीद कर दिया। उनकी आत्मा को श्रद्धांजलि देने के लिए आज बीदर के सभी सराफ और सोनेकार भाई, सराफ और सोनेकार संघ उस्मानगंज तथा सराफ और सुनार संघ कालिका माता मंदिर, ये दोनों एसोसिएशन वाले और मेडिकल एसोसिएशन, ये सभी लोग मिलकर आज एक कैंडल मार्च निकाले हैं। हमारा उद्देश्य यही है कि उन शहीद आत्माओं को श्रद्धांजलि मिले, उनके आत्मा को शांति मिले तथा उनके परिवार को जो ये दुख सहन करने की शक्ति दे भगवान। साथ ही साथ हम भारत सरकार से मांग करते हैं कि वो आतंकवादियों की गतिविधियों को रोकने के लिए कड़ा से कड़ा कदम उठाए और हमारे जवानों की जो शहादत है उसका बदला ले। धन्यवाद। नगर के गांधीगंज के कनकदास भवन में जम्मू कश्मीर में पुलवामा में हुतात्मा हुए वीर योद्धाओं की आत्मशांति के लिए भजन कार्यक्रम का आयोजित किया गया। श्रद्धांजलि भक्तों के साथ भजना मंडली द्वारा भजन कार्यक्रम को किया गया, कैंडल को उजागर करने के साथ भावपूर्ण श्रद्धांजलि भी दिया गया। ನಮ್ಮ ದೇಶದ ಘೋಷಣೆ ಹಾಕಿ ಸರ್, ಸುಮಾರು 44 ವೀರ ಯೋಧರು
ಆಕಸ್ಮಿಕವಾಗಿ ಪಾಕಿಸ್ತಾನ ಅದು ಪಾಕಿಸ್ತಾನ್ ಅಂತ ಒಂದು ಕುಕೃತ್ಯವಾದ ದೇಶ ನಮ್ಮ ಮಿಲಿಟರಿಯ ಸೇನೆಗೆ ದುಷ್ಕೃತ್ಯದಿಂದ ಬಂದಿದ್ದಾರೆ. ಅದಕ್ಕೆ ಅವರ ಆತ್ಮಕ್ಕೆ ಶಾಂತಿ ಸಿಗೋದಕ್ಕಾಗಿ ಇವತ್ತ ಈ ಕಾರ್ಯಕ್ರಮ, ಅವರ ಆತ್ಮದ ಶಾಂತಿ ಸಿಗಬೇಕಂತ ಮಾಡಿಕೊಂಡಿದ್ದೇವೆ ಇಲ್ಲಿ. ಅದಕ್ಕೆ ತಾವೆಲ್ಲರೂ ಇದರಲ್ಲಿ ಭಾಗಿಯಾಗಿ ಆ ವೀರ ಯೋಧರಿಗೆ, ವೀರ ಮರಣದವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಹಾಗೂ ಅವರ ಕುಟುಂಬದವರಿಗೆ ದುಃಖವನ್ನು ಸಹಿಸುವಂತ ಶಕ್ತಿಯ ಭಗವಂತರು ಕೊಡಲಂತ ಪ್ರಾರ್ಥಿಸುತ್ತಾ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಈ ಗಾಂಧಿಗಂಜ್ ಕನಕದಾಸ ಭವನದಲ್ಲಿ ನಾವು ಜಮ್ಮು ಕಾಶ್ಮೀರದಲ್ಲಿ ಸೈನಿಕರು ಮರಣ ಹೊಂದಿದ್ದಾರೆ, ಬಾಂಬಿನ ಮುಖಾಂತರ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲೆಂದು, ನಮ್ಮ ಕನಕ ಭವನದಲ್ಲಿ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಭಜನಾ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ತಾವೆಲ್ಲರೂ ಅವರಿಗೆ ಆತ್ಮಶಾಂತಿ ಸಿಗಲೆಂದು ಬೇಡಿಕೊಳ್ಳಬೇಕಂತೇಳಿ ಇಸ್ಕೆ ಸಾಥ್ ಆಜ್ಕೆ ಸಮಾಚಾರ ಸಮಾಪ್ತ ಹೋತೆ ಹೇ. ಅಗಲೇ ಸಮಾಚಾರಕ್ಕೆ ಸಾಥ್ ಫಿರ್ ಮುಲಾಕಾತ್ ಹೋಗಿ. ತಬ್ ತಕ್ ಕೆ ಲಿಯೆ ಮೈ ಪ್ರಶಾಂತ್ ಕುಮಾರ್ ಆಪ್ಸೆ ಇಜಾಜತ್ ಚಾಹತಾ ಹೂಂ. ಧನ್ಯವಾದ.